ರಾಜ್ಯ ಒಕ್ಕಲಿಗರ ಸಂಘದ ತುಮಕೂರು ಜಿಲ್ಲಾ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿರುವ ಜಿಲ್ಲೆಯ ಪ್ರಪ್ರಥಮ ಮಹಿಳಾ ಅಭ್ಯರ್ಥಿ ಸುಜಾತ ನಂಜೇಗೌಡ ತಮ್ಮ ಚುನಾವಣಾ ಪ್ರಚಾರವನ್ನು ಚುರುಕುಗೊಳಿಸಿದ್ದಾರೆ. ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಕಳೆದ 3 ವರ್ಷಗಳಿಂದ ಭೇಟಿ ನೀಡುತ್ತಾ ತಮ್ಮ ಸ್ಪರ್ಧೆ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸಿ ಧೈರ್ಯವಾಗಿ ಸ್ಪರ್ಧಾ ಕಣಕ್ಕೆ ಧುಮುಕಿದ್ದಾರೆ. ಸುಜಾತ ನಂಜೇಗೌಡ ಅವರ ಬೆಂಬಲಿಗರು ಜಿಲ್ಲಾದ್ಯಂತ ಇರುವ ಮತದಾರರನ್ನು ಭೇಟಿ ಮಾಡಿ ಮಹಿಳಾ ಅಭ್ಯರ್ಥಿಯನ್ನು ಬೆಂಬಲಿಸಿ ಗೆಲುವು ತಂದುಕೊಡುವಂತೆ ಮನವಿ ಮಾಡತೊಡಗಿದ್ದಾರೆ. ಮಹಿಳಾ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಸುಜಾತ ಅವರ ಧೈರ್ಯಕ್ಕೆ ಮತದಾರರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ತುಮಕೂರಿನ ಶ್ರೀ ಭೈರವೇಶ್ವರ ಸಹಕಾರ ಸಂಘದ ನಿರ್ದೇಶಕರಾಗಿ ಶ್ರೀ ಭೈರವಿ ಮಹಿಳಾ ಸಂಘದ ಅಧ್ಯಕ್ಷರಾಗಿ ಚಿಂಚಶ್ರೀ ಭೈರವಿ ಮಹಿಳಾ ಸಂಘದ ಅಧ್ಯಕ್ಷರಾಗಿ ಹಾಗೂ ವಿವಿಧ ಪ್ರಗತಿಪರ ಸಂಘಟನೆಗಳ ಪೋಷಕರಾಗಿ ಒಕ್ಕಲಿಗ ಸಮಾಜದ ಸೇವಕಿಯಾಗಿ ರೂಪುಗೊಂಡಿರುವ ಸುಜಾತ ನಂಜೇಗೌಡ ಅವರು ಮತದಾರರ ಗೆಲುವು ತಂದುಕೊಟ್ಟ ಜನಾಂಗದ ಸೇವೆಗೆ ಕಟಿಬದ್ಧರಾಗಿ ಸೇವೆ ಸಲ್ಲಿಸುವ ಆಶಯ ಹೊಂದಿದ್ದಾರೆ. ಸಮುದಾಯದ ಹಿರಿಯರ ಹಾಗೂ ಮುಖಂಡರುಗಳ ಮಾರ್ಗದರ್ಶನದಲ್ಲಿ ಜನಾಂಗದ ಏಳಿಗೆಗೆ ಜನಪರ ಕಾರ್ಯಕ್ರಮ ರೂಪಿಸುವುದು, ತುಮಕೂರು ಜಿಲ್ಲೆಗೆ ಸುಸಜ್ಜಿತ ಒಕ್ಕಲಿಗರ ಭವನ ನಿರ್ಮಾಣ, ತಾಲೂಕು ಸಂಘ ಹಾಗೂ ಶಿಕ್ಷಣ ಸಂಸ್ಥೆಗಳ ಪುನಶ್ಚೇತನ, ಸಮುದಾಯದ ಜನರಿಗೆ ಕಡಿಮೆ ವೆಚ್ಚದ ಚಿಕಿತ್ಸೆ ದೊರೆಯುವಂತೆ ಕೆಂಪೇಗೌಡ ಆಸ್ಪತ್ರೆಯಲ್ಲಿ ವ್ಯವಸ್ಥೆ ಮಾಡುವುದು, ಪ್ರತಿ ವರ್ಷ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನು ಸಮುದಾಯದವರನ್ನು ಒಗ್ಗೂಡಿಸಿಕೊಂಡು ಆಚರಿಸುವುದು ಇದೇ ಮುಂತಾದ ಗುರಿ ಹೊಂದಿರುವ ಮಹಿಳಾ ಅಭ್ಯರ್ಥಿ ಸುಜಾತ ನಂಜೇಗೌಡ ವಿನಮ್ರವಾಗಿ ಮತದಾರರ ಮುಂದೆ ನಮಸ್ಕರಿಸಿ ಮತಯಾಚಿಸುತ್ತಿದ್ದಾರೆ. ಮತದಾರ ಯಾವ ರೀತಿ ಸ್ಪಂದಿಸುತ್ತಾನೆ ಎಂಬುದನ್ನು ಫಲಿತಾಂಶದ ನಂತರ ನೋಡಬೇಕಿದೆ. ಸುಜಾತ ನಂಜೇಗೌಡ ಅಂತ ಅಂದ್ಬಿಟ್ಟು ಪ್ರಪ್ರಥಮ ಬಾರಿಗೆ ರಾಜ್ಯ ಒಕ್ಕಲಿಗರ ಸಂಘದ ಮಹಿಳಾ ಸಂಘಕ್ಕೆ ಮಹಿಳಾ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದೀನಿ. ತಾವು ದಯವಿಟ್ಟು ತಮ್ಮ ಎಲ್ಲ ಮತದಾರರನ್ನು ನನ್ನೊಂದು ಮನವಿ, ನಿಮ್ಮ ಅಮೂಲ್ಯವಾದ ಎರಡು ಮತಗಳಲ್ಲಿ ಒಂದು ಮತನ ಮಹಿಳೆಯಾದ ನನಗೆ ನೀಡಿ ಈ ಸಲ ಆಶೀರ್ವಾದ ಮಾಡಿ ಅಂತ ನಾನು ನಿಮ್ಮಲ್ಲೆಲ್ಲ ಬೇಡ್ಕಂತ ಇದ್ದೀನಿ. ನಾನು ನಿಮ್ಮ ಸಹೋದರಿ ಅಂತ ತಿಳಿದು ನೀವೆಲ್ಲರೂ ಈ ಸಲ ನನಗೆ ಒಂದು ಮತನ ನನಗೆ ನೀಡಿ ನನಗೊಂದು ಆಶೀರ್ವಾದ ಮಾಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕಂತ ಇದ್ದೀನಿ.